ಹಿರಿಯ ರಂಗಕರ್ಮಿ ಮಾಸ್ಟರ್ ಹಿರಣ್ಣಯ್ಯ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾಸ್ಟರ್ ಹಿರಣ್ಣಯ್ಯನವರೇ, ನೂತನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಮ್ಮ ಜೊತೆಗೆ ಇದ್ದಾರೆ. ನಿಮ್ಮ ಪ್ರಶ್ನೆ ಏನು ಅವರಿಗೆ? ಮುಂದುವರಿಸಿ ಮುಂದುವರಿಸಿ. ನೂತನ ಮುಖ್ಯಮಂತ್ರಿಗಳಿಗೆ ನಮಸ್ಕಾರ. ಆ ನಿಮಗೆ ಧನ್ಯವಾದಗಳು. ನಮ್ಮ ಬಂಗಾರದ ಮುಳ್ಳಿನ ಕುರ್ಚಿಗೆ ತಮಗೆ ಸ್ವಾಗತ. ಆ ಮುಳ್ಳನ್ನೆಲ್ಲ ತಾವು ಮಲ್ಲಿಗೆ ಹೋಗಿ ಪರಿವರ್ತಿಸಿಕೊಳ್ಳುವ ಶಕ್ತಿ ತಮಗಿದೆ ಅಂತ ನಮಗೆಲ್ಲ ನಂಬಿಕೆ ಇದೆ. ನಾನು ನಿಮಗೆ ಒಂದು ಶುಭ ಹಾರೈಕೆ ಕೊಡ್ತೇನೆ. ಕಳೆದ ಸರ್ಕಾರ ಮಾಡಿದ ಅನ್ಯಾಯಗಳನ್ನೆಲ್ಲ ತಳ್ಳಿ ಹಾಕಿ ಜನತೆಗೆ ನ್ಯಾಯ ಒದಗಿಸಿಕೊಟ್ರೆ ಇನ್ನು 10 ವರ್ಷ ತಮ್ಮ ಪಕ್ಷವೇ ಇರುತ್ತೆ ಅಧಿಕಾರದಲ್ಲಿ ಅನ್ನೋದನ್ನು ನಾನು ಆಶಿಸ್ತೇನೆ. ಎರಡನೇದು, ನನ್ನ ಪ್ರಾರ್ಥನೆ ಅಂತ ಬೇಕಾದ್ರೂ ತಗೊಳ್ಳಿ ಅಥವಾ ಪ್ರಶ್ನೆ ಅಂತ ಬೇಕಾದ್ರೂ ತಗೊಳ್ಳಿ, ನನ್ನ ಆಶಯ ಇಷ್ಟೇ. ವೃತ್ತಿ ರಂಗಭೂಮಿಯ ಕಲಾವಿದರು ಇವತ್ತಿನ ದಿವಸ ಬಹಳ ಕೆಟ್ಟ ಸ್ಥಿತಿಯಲ್ಲಿದ್ದಾರೆ. ಅವರಿಗೆ ದಯವಿಟ್ಟು ಒಂದು ನ್ಯಾಯ ಒದಗಿಸಿಕೊಡಿ. ಎರಡನೇದು, ಅವರ ಮಕ್ಕಳಿಗೆ ರಿಸರ್ವೇಷನ್ ಒಂದು 10% ರಿಸರ್ವೇಷನ್ ಕೊಡಿ, ಮತ್ತು ಅವರ ನೆಲೆ ಒದಗಿಸಿಕೊಟ್ಟು ಅವರ ಸಾಯೋ ಕಾಲದಲ್ಲಿ ಸುಖವಾಗಿ ಇರೋ ಹಾಗೆ ಮಾಡಿಕೊಡಿ. ನಿಮ್ಮ ಮಾಡಬಲ್ರ ಅಂತ ನನಗೆ ಒಂದು ಅವಕಾಶ ಕೊಟ್ಟರೆ ಅವರದ್ದೆಲ್ಲ ಹೇಗೆ ಮಾಡಬಹುದು ಅನ್ನೋದನ್ನು ತಿಳಿಸ್ತೀನಿ. ನಿಮ್ಮ ಜೊತೆ ಮಾತಾಡ್ತೀನಿ ಮನೆ ಹಿರಣ್ಣಯ್ಯನವರೇ. ಸ್ವಾಮಿ, ನಿಮ್ಮ ಜೊತೆ ಮಾತಾಡ್ತೀನಿ. ಧನ್ಯವಾದಗಳು. ನಿಮ್ಮ ಜೊತೆ ಚರ್ಚೆ ಮಾಡಿ ಅವೆಲ್ಲ ಏನು ನಿಮ್ಮ ಸಲಹೆಗಳಿದ್ದಾವೆ ಅವನ್ನ ಏನೇನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮಗೆ ನಮ್ಮ ಕಲಾವಿದರ ಎಲ್ಲರ ಪರವಾಗಿ ಶುಭ ಕೋರ್ತಾ ಇದ್ದೇನೆ ಸ್ವಾಮಿ. ಸರಿಯಾದ ವ್ಯಕ್ತಿ ಇವತ್ತು ನಮಗೆ ಬಂದಿದ್ದೀರಿ. ಸುಮಾರು ವರ್ಷಗಳ ತರುವಾಯ, 10 ವರ್ಷಗಳ ತರುವಾಯ, ಭಗವಂತ ನಿಮಗೆ ಒಳ್ಳೇದು ಮಾಡಲಿ ಸ್ವಾಮಿ. ನಿಮಗೆ ನಿಮಗೆ ಕೃತಜ್ಞತೆಗಳು. ನಮಸ್ಕಾರ ದೇವರು. ಓಕೆ, ಇದು ಹಿರಣ್ಣಯ್ಯನವರ ಮಾತು. ಇನ್ನು ಮೀರಾ ಅನ್ನುವಂಥ ಒಬ್ಬರು ಲೇಡಿ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಗೃಹಿಣಿಯವರು. ಅವ್ರು ಮಾತಾಡಬೇಕಂತೆ. ಮೀರಾ ಅವರೇ, ನಿಮ್ಮ ಪ್ರಶ್ನೆ ಏನು? ಹಲೋ, ನಮಸ್ತೆ ರಂಗನಾಥ್ ಅವರೇ. ನಮಸ್ಕಾರ, ನಮಸ್ಕಾರ. ನಿಮ್ಮ ಪ್ರಶ್ನೆಗಳಿಗೆ ಮುಖ್ಯಮಂತ್ರಿಗಳಿದ್ದಾರೆ. ಸಿದ್ದರಾಮಯ್ಯ ಸರ್ಗೆ ಮೊದಲನೇದಾಗಿ ಅಭಿನಂದನೆಗಳು. ನಿಮಗೆ ಧನ್ಯವಾದಗಳು ಮೀರಾ ಅವರೇ. ಇಡೀ ಕರ್ನಾಟಕದ ಮಹಿಳೆಯರ ಪರವಾಗಿ ತಮಗೆ ಅಭಿನಂದನೆಗಳು ಸರ್. ಧನ್ಯವಾದಗಳು ನಿಮಗೆ. ಮತ್ತೆ ನೀವು ಈಗ ನಿಮ್ಮ ಹೊಸ ಆಡಳಿತ ಬಂದಿದೆ, ಸೊ ಮಹಿಳೆಯರಿಗಾಗಿ ಯಾವ ಒಂದು ಯೋಜನೆಗಳನ್ನ ಇದು ಮಾಡಿದ್ರಾ, ಮತ್ತೆ ಯಾವ ಒಂದು ಸೌಲಭ್ಯಗಳನ್ನ ನೀವು ನೀಡ್ತೀರಾ ನಿಮ್ಮ ಕಾಂಗ್ರೆಸ್ನ ಪರವಾಗಿ ನಿಮ್ಮ ಆಡಳಿತದಲ್ಲಿ ಅಂತ? ಮಹಿಳೆಯರಿಗೆ ಈಗ ನಮ್ಮ ಕಾರ್ಯಕ್ರಮ ಒಂದು ಮೊದಲಿಂದ ಮೋಟಮ್ನವರಿದ್ದಾಗ ಸ್ವಸಹಾಯ ಸಂಘಗಳು ಅಂತ ನಾವು ಮಾಡಿದ್ದೋ, ಅವನ್ನು ಪುನಶ್ಚೇತನಗೊಳಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಇದೆ. ಮಹಿಳೆಯರಿಗೂ ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರಿಗೆ ಸಮಾನ ಅವಕಾಶಗಳು ಸಿಗಬೇಕು ಅಂತಕ್ಕಂಥದ್ದು, ರಾಜಕಾರಣದಲ್ಲೂ ಕೂಡ ಮೀಸಲಾತಿ ಇರಬೇಕು ಅಂತಕ್ಕಂಥದ್ದು. ಅದಕ್ಕೋಸ್ಕರನೇ ರಾಜೀವ್ ಗಾಂಧಿಯವರು ಇರುವಾಗ ಮಹಿಳೆಯರಿಗೆ ರಾಜಕೀಯ ಮೀಸಲಾತಿ ಇರಬೇಕು, ಅವ್ರಿಗೂ ಆಡಳಿತದಲ್ಲಿ ಪಾಲು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ 73rd 74th ಅಮೆಂಡ್ಮೆಂಟನ್ನು ಕಾನ್ಸ್ಟಿಟ್ಯೂಷನ್ ತಗೊಬಂದು ಮಾಡಿ ಮಹಿಳೆಯರಿಗೆ ಮೀಸಲಾತಿ ಕೊಡ್ತಕ್ಕಂಥದ್ದು ಮಾಡಿದ್ದಾರೆ. ಅದು ಸ್ಥಳೀಯ ಸಂಸ್ಥೆಗಳು ಮತ್ತು ಪಂಚಾಯತ್ ಸಂಸ್ಥೆಗಳು ಮಾತ್ರ ಸೀಮಿತವಾಗಿದೆ. ಅದು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ಗೂ ಬಂದರೆ ಹೆಚ್ಚು ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆ ಮಸೂದೆ ಭಾಳ ವರ್ಷಗಳಿಂದ ಪಾರ್ಲಿಮೆಂಟ್ ಮುಂದೆ ಇದೆ. ಅದು ಪಾಸಾದರೆ ಮಹಿಳೆಯರಿಗೆ ಹೆಚ್ಚು ಅವಕಾಶಗಳು ಸಿಗ್ತವೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮತ್ತು ನಾವು ಈಗ ಮಹಿಳೆಯರಿಗೆ, ನಮ್ಮ ಸರ್ಕಾರ ಮಹಿಳೆಯರಿಗೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ. ಎಸ್, ಸಿದ್ದರಾಮಯ್ಯನವರ ಜೊತೆಗೆ ಇನ್ನಷ್ಟು ನಾವು ಚರ್ಚೆ ಮಾಡೋಣ. ಅವರ ಅನಿಸಿಕೆ ಅಭಿಪ್ರಾಯಗಳೇನು ಕೇಳೋಣ. ಅದಕ್ಕಿಂತ ಮೊದಲು ಮತ್ತೊಮ್ಮೆ ಪುಟ್ಟದಿರ.